ಸ್ನೇಹಿತರೆ, ಈ ದಿನ ಮಳೆಗಾಲದಲ್ಲಿ ಮಾತ್ರ ಚಾಲ್ತಿಯಲ್ಲಿರುವ ಒಂದು ಮೀನುಗಾರಿಕೆ ಬಗ್ಗೆ ನಿಮಗೆ ತೋರಿಸಿಕೊಡ್ತೇನೆ. ಈ ಮೀನುಗಾರಿಕೆ ಬೇರೆ ಸಂದರ್ಭದಲ್ಲಿ ಇರುವುದಿಲ್ಲ. ಮಳೆಗಾಲದಲ್ಲಿ ಬೇರೆ ಯಾವುದೇ ರೀತಿ ಮೀನುಗಾರಿಕೆ ಇರುವುದಿಲ್ಲ. ಯಾಂತ್ರೀಕೃತ ದೋಣಿಯಲ್ಲೂ ಹೋಗುವುದಿಲ್ಲ, ನಾಡ ದೋಣಿಯಲ್ಲಿಯೂ ಸಮುದ್ರಕ್ಕೆ ಹೋಗುವುದಿಲ್ಲ. ಯಾಕಂದರೆ ಸಮುದ್ರದ ಅಬ್ಬರ ಜಾಸ್ತಿ ಇರ್ತದೆ. ಆ ಸಂದರ್ಭದಲ್ಲಿ ಮೀನು ಸಿಗುವುದಿಲ್ಲ ತಿನ್ನಲಿಕ್ಕೆ. ಆಗ ಸಮುದ್ರ ತೀರದಲ್ಲಿ ಈ ಥರದ ಒಂದು ಇದಕ್ಕೆ ಮಾರಣ ಬಲೆ ಅಥವಾ ಮರಣ ಬಲೆ ಅಂತ ಹೇಳ್ತಾರೆ. ಸುಮಾರು 150 ಮೀಟರ್ಗಿಂತ ಹೆಚ್ಚಿನ ಬಲೆಯನ್ನು ಸಮುದ್ರದಲ್ಲಿ ಬಿಟ್ಟು ಬರ್ತಾರೆ. ನಂತರ ದಡದಲ್ಲಿ ಈ ಥರ ಎಳಿತಾರೆ. ಚಂದ್ರ ಬಂಗೇರ, ನಮಸ್ಕಾರ. ನಮಸ್ಕಾರ ಸರ್. ಇದು ಯಾವ ಥರದ ಮಾರಣ ಬಲೆ ಅಂತ ಏನೋ ಹೇಳಿದ್ರಲ್ಲ, ಏನಿದೆ? ಹಾಗಂದ್ರೆ ಏನದು? ಯಾವ್ದ್ರೆ ನಾವೆಲ್ಲ ನೀರಲ್ಲಿ ಹೋಗಿ ಇಳಿದು ಬಿಟ್ಟು ಎಷ್ಟು ಸಮುದ್ರದಲ್ಲಿ, ಎಷ್ಟು ಆಳದಲ್ಲಿ? ಒಂದು ಆಳ ನೀರು ಆಗ್ತಾ ಹೋಗ್ತೇವೆ ನಾವು. ಹೌದಾ? ಬಲೆ ಎಷ್ಟು ಉದ್ದ ಇರ್ತದೆ? ಬಲೆ ಒಂದು 25, 30, 40 ಮೀಟರ್ ಇರ್ತದೆ. ನೀವು ಆಳ ಸಮುದ್ರದಲ್ಲಿ ಈಗ ಬಿಟ್ಟು ಬಂದಿದ್ದೀರಿ? ಬಿಟ್ಟು ಬಂದು ಅದು ಕೂಡ ಹಾಕೋ ಹೋಗ್ತದೆ. ಹೌದಾ? ಹಾಂ, ಅದಕ್ಕೆ ಬಿಟ್ಟು ಬಂದು ಈಗ ಎಳಿತೀರಿ? ಈಗ ಎಳಿತೀವಿ. ಹೌದು, ಅದು ಸಮುದ್ರದಲ್ಲಿ ತೇಲ್ತಾ ಇರುತ್ತೆ, ಮೀನು ಹಿಡ್ಕೊಳ್ತದೆ ಅಲ್ವಾ? ಹೌದು ಹೌದು. ಅಂದ್ರೆ ಇದಕ್ಕೆ ಮಾರಣ ಬಲೆ ಅಂತ ಹೆಸರು ಯಾಕೆ ಬಂತು? ಮಾರಣ ಬಲೆ ಅಂದ್ರೆ ಈ ಬಲೆ ಡೇಂಜರ್ಸ್ ಸರ್. ಇದು ಯಾಕೆ ಜಾಸ್ತಿ ಬಿಡೋದು, ಅದು ಎಳ್ಕೊಂಡು ಹೋಗಿ ತುಂಬಾ ಜನ ಅವಘಡದಲ್ಲಿ ಬಿದ್ದು ಖಾಲಿಯಾಗಿದ್ದಾರೆ. ಅಂದ್ರೆ ಸಮುದ್ರದಲ್ಲಿ ಮಳೆಗಾಲದಲ್ಲಿ ಸಮುದ್ರದ ಅಬ್ಬರ ಜೋರು ಇರ್ತದೆ. ಹೌದು, ಬಲೆ ಕಾಲಿಗೆಲ್ಲ ಸುತ್ತಿದ್ದಾರೆ. ಡೇಂಜರ್ಸ್ ಬಲೆ ಇದೆ. ಅಂದ್ರೆ ಆಳ ಸಮುದ್ರಕ್ಕೆ ಹೋಗಿ ಬಿಟ್ಟು ಬರ್ಬೇಕು. ಈಗ ಈಗ ಸಮುದ್ರಕ್ಕೆ ಹೋಗಿ ಬಿಟ್ಟು ಬರ್ಬೇಕು ಅಲ್ವಾ? ನೀವು ಬಿಟ್ಟು ಬಂದಿದ್ದೀರಿ ಈಗ? ನಾವು ಈಗ ಮೇಲ್ಗಡೆ ಎಳಿತಾ ಇದ್ದೀರಿ ಅಲ್ವಾ? ಅಂದ್ರೆ ಯಾರು, ಎಷ್ಟು ಜನ ಬಿಡ್ಲಿಕ್ಕೆ, ಎಷ್ಟು ಜನ ಹೋಗ್ಬೇಕು? ಒಬ್ಬರು ಬಿಡ್ಲಿಕ್ಕಾ? ಹೌದಾ? ಹಾಂ, ಹೌದು. ನೋಡಿ, ಮಳೆಗಾಲದಲ್ಲಿ ಸಮುದ್ರದ ಅಬ್ಬರ ಜಾಸ್ತಿ ಇರ್ತದೆ. ಆದರೂ ಬೇರೆ ಕಡೆ ಮೀನು ಸಿಕ್ಕದೇ ಇರೋದ್ರಿಂದ ಈ ಥರ ಹೊಟ್ಟೆಪಾಡಿಗೆ ಬೇಕಲ್ಲ ಮೀನು. ಹಾಗೆ ಅಂದರೆ ಈಗ ಬೇರೆ ಮೀನುಗಾರಿಕೆ ಇಲ್ದಾಗ, ಕಸುಬು ಇಲ್ದಾಗ ಆಗ್ತದಲ್ಲ, ಕೆಲಸ ಇಲ್ದಾಗ ಆಗ್ತದೆ ಮಳೆಗಾಲದಲ್ಲಿ. ಮೀನುಗಾರಿಕೆ ಮಾಡೋ ವೃತ್ತಿಯವರಿಗೆ ಮಳೆಗಾಲದಲ್ಲಿ ಕೆಲಸ ಇರುವುದಿಲ್ಲ. ಆಗ ಕೈಯಲ್ಲಿ ದುಡ್ಡಿರುವುದಿಲ್ಲ. ಆಗ ಇಂಥ ಒಂದು ರಿಸ್ಕ್ ಇರುವ ಮೀನುಗಾರಿಕೆಯನ್ನು ಕೂಡ ಮೀನುಗಾರರು ಸಮುದ್ರ ತೀರದಲ್ಲಿ ಮಾಡ್ತಾರೆ. ನೋಡಿ, ಸಮುದ್ರದಲ್ಲಿ ಆಳಕ್ಕೆ ಹೋಗಿ ಬಿಟ್ಟು ಬಂದಿದ್ದಾರಂತೆ ಬಲೆ. ಈಗ ಎಳಿತಾ ಇದ್ದಾರೆ. ಅದಕ್ಕೆ ಮರಣ ಬಲೆ ಅಂತ ಹೆಸರು. ಅದನ್ನು ಮಾರಣ ಬಲೆ ಅಂತ ಹೇಳ್ತಾರೆ. ಹಾಗೆ ಮರಣ ಬಲೆ ಅಂದರೆ ಇದರಲ್ಲಿ ಆಗಾಗ ಮರಣಗಳು ತುತ್ತಾಗ್ತವೆ. ರಿಸ್ಕ್ ತಗೊಂಡು ಹೋಗ್ತಾರೆ ಹೊಟ್ಟೆಪಾಡಿಗಾಗಿ. ಒಮ್ಮೊಮ್ಮೆ ಮರಣಗಳು ಸಂಭವಿಸ್ತವೆ. ಆದ್ದರಿಂದ ಮರಣ ಬಲೆ ಅಂತ ಕರೀತಾರೆ. ಹೀಗೆ ಎಳಿಲಿಕ್ಕೆ 3-4 ಜನ ಬೇಕಾಗ್ತದೆ. ಹೀಗೆ ಸಮುದ್ರದಿಂದ ಎಳೆದು ತಂದ ಬಲೆಯನ್ನು ದಡದಲ್ಲಿ ಹೀಗೆ ಹಾಕಿಕೊಂಡು ಬಲೆಯಲ್ಲಿ ಸಿಕ್ಕಿದ ಮೀನನ್ನು ಹೆಕ್ಕಿ ತೆಗಿತಾರೆ. ಯಾವ ಮೀನಿದು? ಶಾಡಿಯಾ? ಶಾಡಿ ಮೀನಂತ. ಇದೀಗ ವಿಶೇಷವಾಗಿ ಇವತ್ತೇನು ಬರಲಿಲ್ಲ. ಎಲ್ಲ ದಿವಸ ಅಷ್ಟು ರಿಸ್ಕ್ ತಗೊಂಡು ಸಮುದ್ರಕ್ಕೆ ಹೋದರೂ ಸಾಕಷ್ಟು ಮೀನು ಬರುವುದಿಲ್ಲ ಅಲ್ವಾ? ಹೌದು, ನೋಡಿ, ಭಾರಿ ಏನು ಬರಲಿಲ್ಲ ಅಲ್ವಾ? ಹೌದು ಹೌದು. ಒಮ್ಮೊಮ್ಮೆ ಹೀಗೆ ಮರಣ ಬಲೆಗೆ ಹೋದಾಗ ಜಾಸ್ತಿ ಅಂದರೆ ಎಷ್ಟು ಮೀನು ಬರ್ಬೋದು? ಎಲ್ಲ 1 kg 2 kg ಮೀನು ಬರ್ತದೆ ಅಷ್ಟೇ. ಅಂದರೆ ನಿಮ್ಮ ಮನೆ ಉಪಯೋಗಕ್ಕೆ, ಮಾರಾಟಕ್ಕೆಲ್ಲ ಸಿಗುವುದಿಲ್ಲ. ಮಾರಾಟಕ್ಕೆಲ್ಲ ಸಿಗುವುದಿಲ್ಲ ಅಲ್ವಾ? ಹೌದು. ಇದು
ಈಗ ಏನು ಬರದೇ ಇರೋ ದಿವಸ ಇರ್ತದೆ ಇರ್ತದೆ, ಏನು ಇರೋದಿಲ್ಲ ಇರುತ್ತೆ. ಅಲ್ವಾ? ಈಗ ಹೌದು ನೋಡ್ರಿ ಅಲ್ಲಿ ಈಗ 2 ಮೀನು ಇದೆ. ಹೌದೌದು, ಅದೇ 3-4 ಮೀನು ಸಿಕ್ಕಿತ್ತು ಅಷ್ಟೇ ಅಲ್ವಾ? ಹೌದು. ಆದರೂ ಅದೊಂದು ಇದು ಅಂದರೆ ಉದ್ಯೋಗ ಅಲ್ಲ ಅದನ್ನ. ಉದ್ಯೋಗ, ಅದೇ ಅದು ವರ್ಷ ಎಲ್ಲ ಮಾಡಿದ್ದು ಸುಮ್ಮನೆ ಕೂತ್ಕೊಳ್ಳಿ ಕಷ್ಟ ಆಗ್ತದೆ ಅಲ್ವಾ? ಹೌದು, ಅದೇ ಹೌದು. ಈಗ ಹಾಗಾದ್ರೆ ಇವತ್ತಿಗೆ ನಿಮಗೆ ಏನು ಕಷ್ಟಪಟ್ಟಿದ್ದಕ್ಕೆ ಏನಿಲ್ಲ ಇವತ್ತು, ಏನಿಲ್ಲ ಅಲ್ವಾ? ಎಲ್ಲಿ ನಿಮಗಿಬ್ಬರಿ ಸಾಕಾದು ಸಾಕು ಅಷ್ಟೇ ಅಲ್ವಾ? ಅಷ್ಟೇ ಮೀನು ಬಂದಿದ್ದೀಗ ಅಲ್ವಾ? ಚಂದ್ರಬಂಗೇರ್, ಈಗ ಸಾಂಪ್ರದಾಯಿಕವಾಗಿ ಕೆಲವು ಮೀನುಗಾರಿಕಾ ಪದ್ಧತಿಗಳಿತ್ತು ಮುಂಚೆ. ಈಗ ಎಲ್ಲ ಕೆಲವುದೆಲ್ಲ ಕಣ್ಮರೆಯಾಗಿದೆ ಈ ಯಾಂತ್ರೀಕೃತ ಬಂದ ಮೇಲೆ. ಈಗ ಯಾಂತ್ರೀಕೃತ ಅಲ್ಲದೆ ಹಳೆಯ ಕಾಲದ ಮೀನುಗಾರಿಕೆ ಯಾವ್ದು ಉಳ್ಕೊಂಡಿದೆ? ಈಗ ಹಳೆಯ ಕಾಲ ಮೀನುಗಾರಿಕೆ ಅಂದ್ರೆ ಕೈರಪ್ಪಣೆ, ಮಾರಿ ಬಲೆ ಹೋಗಿದೆ. ಮಾರಿ ಬಲೆ ಅಂದ್ರೆ ದೊಡ್ಡ ಪಾಂಡಿ ಇರ್ತಿತ್ತು ಅಲ್ವಾ? ದೊಡ್ಡ ವಾಡ ಅಂದ್ರೆ ಅದೇ ಮಾರಿ ಬಲೆ. ಮಾರಿ ಬಲೆ ಅಂತ ಸಮುದ್ರ ತೀರದಲ್ಲಿ ದೊಡ್ಡ ದೊಡ್ಡ ಪಾಂಡಿ ನಿಲ್ಲಿಸಿರ್ತಿದ್ರು. ಕರಾವಳಿ ಸೈಡ್ ಅಲ್ಲಿ ಒಳ್ಳೆ ಮೊದಲ ಬಿಸ್ನೆಸ್ ಅಂದ್ರೆ ಮಾರಿ ಬಲೆ. ಮಾರಿ ಬಲೆ ಎಷ್ಟು ಜನ ಬೇಕಿತ್ತು ಅದಕ್ಕೆ? ಒಂದು 100-105 ಜನ ಬೇಕಾಗ್ತದೆ. ಈಗ ಅದಿಲ್ಲ, ಕಣ್ಮರೆಯಾಗಿ ಹೋಯ್ತು. ಕಣ್ಮರೆಯಾಗಿ ಹೌದು. ಈಗ ಕೈರಂಪಣಿ ಅಂದ್ರೆ ಹೇಳಿದ್ರಲ್ಲ, ಅದೇ ಕಸಬು. ಆದ್ರೆ ಸಣ್ಣ ವಾಡದಲ್ಲ ಜನ ಕಡಿಮೆ ಸಾಕು. ಅದೇ ಕಸಬು. ದೋಣಿ ಸಣ್ಣದು. ದೋಣಿ ಸಣ್ಣದು. ಈಗ ಆ ಜಾತಿ ಮೀನೆಲ್ಲ ಬರುದಿಲ್ಲ, ಮತ್ತೆ ಹೆಚ್ಚು ಆಳಕ್ಕೆ ಹೋಗುದಿಲ್ಲ. ಹೆಚ್ಚು ಆಳಕ್ಕೆ ಹೋಗುದಿಲ್ಲ ಅಲ್ವಾ? ಹೌದು ಹೌದು. ಮತ್ತೆ ಯಾವ್ದಿತ್ತು? ಈಗ ಇದು ಮಾರಣ ಬಲೆ. ಇದು ಮಾರಣ ಬಲೆ. ಇವೆಲ್ಲ ಯುದ್ಧ ಕಸಬು. ಮತ್ತೆ ಮಾರಣ ಬಲೆ, ಬೀಸ್ ಬಲೆ ಇವೆಲ್ಲ. ಬೀಸ್ ಬಲೆ ಅಂದ್ರೆ ಏನದು? ಬೀಸ್ ಬಲೆ ಅಂದ್ರೆ ಒಬ್ಬರೇ ಇಂತ ಕಡ್ಸ ಹೊಳೆಲ್ಲ ಬೀಸ್ ಒಬ್ಬರೇ ಬೀಸುದು. ಅಂದ್ರೆ ಇದು ಬಲೆ ಬೀಸ್ತ್ರಲ್ಲ ಆ ತರ ಬೀಸ್ಕೊಂಡು ಬರೋದು ಅಲ್ವಾ? ಹೌದು. ಕೊನೆ ಎಳೆಬಲಿ ಅಂತ. ಎಳೆಬಲಿಯ ಎಳೆಬಲೆ ಅದೇನದು ಹಾಗಂದ್ರೆ? ಅದಂದ್ರೆ ಹೊಳೆಯಲ್ಲಿ ಬಿಡುವುದು. ಹೊಳೆಯಲ್ಲ, ಹೊಳೆಯಲ್ಲಿ ಮಾಡುವ ಮೀನುಗಾರಿಕೆ ಎಳೆಬಲೆ ಅಲ್ವಾ? ಹೌದು ಹೌದು. ಇನ್ನು ಯಾವ್ದಿತ್ತ? ಬೇರೆ ಯಾವ್ದು ಹಳೆಯ ಸಾಂಪ್ರದಾಯಿಕ ಇದ್ದದ್ದು ಕಣ್ಮರೆ? ಅದೇ ಸೂಲ್ ಬಲಿ. ಯಾವ್ದು ಬಲಿ? ಸೂಲ್ ಬಲಿ. ಅದೇನು ಹಾಗಂದ್ರೇನು? ಹಾಗಂದ್ರೆ ಅದು ಕೈರಪ್ಪಣೆ ಕಂಡಿಗೆ ಅದು ಆಗ ಬಿಟ್ಕೊಂಡು ಹೇಳ್ಕೊಂಡು ಬರೋದು. ದೋಣಿ ಬೇಕದಕ್ಕೆ? ದೋಣಿ ಬೇಡ, ದೋಣಿ ಬೇಕತ್ತೆ. ದೋಣಿ ಇಲ್ಲರೋದು ಈಗ ನಮ್ಮ ಕಡೆ 4 ಜನ ಇದ್ರು ಸಾಕಾಗತ್ತೆ. 4 ಜನ ಇದ್ರೆ ಬಲೆ ಸಮುದ್ರದ ಬಿಟ್ಟು ಎಳ್ಕೊಂಡ್ ಬರೋದು. ಹೊಳೆಯಲ್ಲಿ. ಅದಕ್ಕೆ ಎಂತ ಬಲೆ ಅಂತಾರೆ? ಸೂಲದ ಬಲೆ ಅಂತಾರೆ. ಸೂಲದ ಬಲೆ. ಸೂಲದ ಬಲೆ. ಸೂಲದ ಬಲೆ. ಸೂಲದ ಬಲೆ ಅಲ್ವಾ? ಹೌದು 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 ಹೌದು. ಮತ್ತೆ ಇನ್ನೀರು ಕಸಬೆಲ್ಲ ಹೋಯ್ತು ಸರ್, ಮತ್ತೆ ಯಾವ್ದು ಇಲ್ಲ ಈಗ. ಹೋದ ಕಸಬು ಯಾವ್ದು ಯಾವ್ದಾದ್ರು ನೆನಪಿದ್ಯಾ? ಹೋದ ಕಸಬೆಲ್ಲ ಅದು ಯಾವ್ದು ಆಗ ನಮ್ಮ ಹಿರಿಯರ ಕೈಗೆ ಹೇಳ್ಬೇಕಾದ್ರೆ. ಹೌದಲ್ಲ, ನಿಮಗೆಲ್ಲ ಗೊತ್ತಿಲ್ಲ. ಇದೇ ಕಸಬೆ ಸೈ ಅಲ್ವಾ? ಹೌದಾ? ಹೌದು. ಆಗ್ಲಿ. ನೀವು ಈ ಸಮುದ್ರದ ನಿಮ್ಮನೆ ಏನಂದ್ರೆ ಒಮ್ಮೆ ಯಾರೋ ಒಬ್ರು ಕರೆದಿದ್ರು, ಏನಂದ್ರೆ ಈ ಮೀನುಗಾರರನ್ನ ಕಡಲ ಹಕ್ಕಿಗಳಂತ. ಅಂದ್ರೆ ಕಡಲನ್ನೇ ನಂಬಿಕೊಂಡು ಬದುಕುವವರು ಅಲ್ವಾ? ಆಗ್ಲಿ. ನಿಮಗೆ ಯಾಂತ್ರೀಕೃತ ಬಂದ್ರು ಈ ಇಂಥ ಬಲೆಗಳನ್ನೆಲ್ಲ ಕೆಲವು ಸಾಂಪ್ರದಾಯಿಕ ಮೀನುಗಾರ ಉಳಿಸ್ಕೊಂಡಿದ್ದೀರಿ. ನಿಮಗೆ ಒಳ್ಳೇದಾಗ್ಲಿ ಚಂದ್ರಬಂಗೇರ್. ನಮಸ್ಕಾರ.